ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಕಬಿನಿ ಜಲಾಶಯದಿಂದ ಕುಡಿಯುವ ನೀರು ಬಿಡುಗಡೆ ಹಿನ್ನೆಲೆ ಕುಡಿಯುವ ನೀರಿಗೆ ಆಯಿಲ್ ಮಿಶ್ರಿತವಾಗಿ ಕಲುಷಿತವಾಗ್ತಿದೆ ಅನ್ನೋದು ಬಿದರಹಳ್ಳಿ ಗ್ರಾಮಸ್ಥರ ಆರೋಪ. ಜಲಾಶಯದಲ್ಲಿ ಕುಡಿಯುವ ನೀರು ಬಿಟ್ಟಿರೋದ್ರಿಂದ ಅದು ಬಂದ್ಬಿಟ್ಟು ಆಯಿಲ್ ಮಿಕ್ಸ್ ಆಗೈತೆ. ಅದು ಸುಭಾಷ್ ಪವರಿಂದ ಬಿಟ್ಟಿದ್ದಾರೆ. ಅದು ದನಕರುಗಳು ಕುಡಿದು ಎಲ್ಲ ತಲೆ ಸುತ್ತು ಬಂದು ಎಲ್ಲ ಇದಾಗ್ತೈತೆ. ಅದು ಕ್ರಿಸ್ಕೇಟಿಂದ ಬಿಡಿ ಅಧಿಕಾರಿಗಳು ಅದನ್ನೇ ಕೇಳ್ಕೊತಾ ಇರೋದು ನಾವು. ಅಧಿಕಾರಿಗಳು ಸುಭಾಷ್ ಪವರ್ ಮುಖಾಂತರ ನೀರು ಬಿಡ್ತಿದ್ದಾರೆ. ಕುಡಿಯುವ ನೀರಿಗೆಂದು ಸುಭಾಷ್ ಪವರ್ ಮುಖಾಂತರ 500 ಕ್ಯೂಸೆಕ್ ನೀರು ಬಿಡಲಾಗ್ತಿದೆ. ಇದರಿಂದ ಹರಿಸುವ ನೀರು ಕುಡಿಯಲು ಯೋಗ್ಯವಲ್ಲ. ನೀರಿನಲ್ಲಿ ವಿದ್ಯುತ್ ಉತ್ಪಾದನಾ ಯಂತ್ರದ ಆಯಿಲ್ ಬೆರೆತು ನೀರು ಕಲುಷಿತವಾಗಿದೆ. ದನಕರುಗಳು ನೀರನ್ನು ಕುಡಿದು ಸುಸ್ತಾಗಿ ನೆಲಕ್ಕೆ ಬೀಳ್ತಿವೆ. ಬಟ್ಟೆ ತೊಳೆಯಲು ಹೋದ್ರೆ ಬಟ್ಟೆಯೆಲ್ಲ ಹಾಳಾಗ್ತಿವೆ. ಕೂಡಲೇ ಅಧಿಕಾರಿಗಳು ಸುಭಾಷ್ ಪವರ್ನಲ್ಲಿ ಹರಿಯುತ್ತಿರುವ ನೀರನ್ನು ನಿಲ್ಲಿಸಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಕಬಿನಿ ಜಲಾಶಯದಲ್ಲಿ ಕುಡಿಯೋ ನೀರು ಬಿಟ್ಟು ಬೆಂಗಳೂರಿಗೆ ಕುಡಿಯೋ ನೀರು ಬಿಟ್ಟಿರೋದ್ರಿಂದ ಆಯಿಲು ಎಲ್ಲ ಪೂರ್ ಗಲೀಜಾಗಿ ನೀರು ಹೋಯ್ತದೆ. ದನ ಕರುಗಳು ಕುಡಿಯೋಕ್ಕೂ ಯೋಗ್ಯ ಇಲ್ಲ. ಆದ ಕಾರಣ ದಯಮಾಡಿ ಸರ್ಕಾರದವ್ರನ್ನ ಕೇಳ್ಕೊಳ್ಳೋದಿಷ್ಟೇ. ಮುಂದಿನ ದಿನಗಳಲ್ಲಿ ಕ್ರಿಸ್ಗೇಟಲ್ಲಿ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರಿಗೋಸ್ಕರ ಕ್ರಿಸ್ಗೇಟಲ್ಲಿ ನೀರು ಬಿಡಬೇಕು ಅಂತ ಸರ್ಕಾರದ ವತಿಯಿಂದ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.